ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದಲ್ಲಿ ಪೌರ ಕಾರ್ಮಿಕರಿಗೆ ರಾಖಿ ಕಟ್ಟಿ ಸಿಹಿ ವಿತರಿಸುವ ಮೂಲಕ ಪವಿತ್ರ ರಕ್ಷಾ ಬಂಧನ ಹಬ್ಬವನ್ನು ವಿಶಿಷ್ಟ ರೀತಿಯಲ್ಲಿ ಸಂಭ್ರಮ ಸಡಗರದಿಂದ ಆಚರಿಸಲಾಯಿತು. ಸಚಿವ ಗೋಪಾಲಯ್ಯ ಹಾಗೂ ಓಬಿಸಿ ರಾಜ್ಯಾಧ್ಯಕ್ಷ ನೆಲ ನರೇಂದ್ರ ಬಾಬು ಅವರ ನಿರ್ದೇಶನದಂತೆ ಕರೋನಾ ಮೂರನೇ ಅಲೆ ಎದುರಿಸುವ ನಿಟ್ಟಿನಲ್ಲಿ ಪೌರ ಕಾರ್ಮಿಕರಿಗೆ ಮಾಸ್ಕ್ ಸ್ಯಾನಿಟೈಸರ್ ವಿತರಿಸಿ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ನನ್ನ ಸಹೋದರಿಯರು ಸಹೋದರರು ಸುಮಾರು 135 ಜನ ಇಲ್ಲಿ ಸುಮಾರು 10 ವರ್ಷಗಳಿಂದ ಇಲ್ಲಿ ಬಂದು ಕಾಯ್ತಾ ಇದ್ದಾರೆ. ಇದನ್ನ ಒಂದು ರಕ್ಷಾಬಂಧನ ಕಾರ್ಯಕ್ರಮವನ್ನು ಮಾಡಬೇಕು. ನಮ್ಮ ಅವರ ಬಾಂಧವ್ಯ ಇದೇ ರೀತಿ ಮುಂದುವರಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಸಂಸ್ಕಾರ ನಮ್ಮ ಸಂಸ್ಕೃತಿ ಇದು ರಕ್ಷಾಬಂಧನ ಕಾರ್ಯಕ್ರಮವನ್ನು ಮಾಡ್ತಕ್ಕಂಥದ್ದು. ಇವತ್ತು ನಮ್ಮ ಪಕ್ಷದ ಎಲ್ಲ ಮುಖಂಡಗಳು ಸೇರಿದಿರಿ, ವಿಭಾಗದಲ್ಲಿರ್ತಕ್ಕಂಥ ಎಲ್ಲ ಮುಖಂಡಗಳು, ಮಹಿಳಾ ಮುಖಂಡಗಳು ಅವೆಲ್ಲರೂ ಸೇರಿದ್ದೀವಿ. ನಮ್ಮ ನಿಮ್ಮ ಬಾಂಧವ್ಯ ವೃದ್ಧಿ ಆಗಬೇಕು, ನಿಮ್ಮ ಕುಟುಂಬಕ್ಕೆ ಭಗವಂತ ಒಳ್ಳೇದು ಮಾಡಬೇಕು. ನೀವು ನಿಮ್ಮ ಕುಟುಂಬ, ನಿಮ್ಮ ಮಕ್ಕಳು, ಮೊಮ್ಮಕ್ಕಳು, ನನ್ನ ಕ್ಷೇತ್ರದ ಜನತೆಗೆ, ನಾಡಿನ ಜನತೆಗೆ ಒಳ್ಳೇದಾಗಬೇಕು ಅಂತ ನಿಟ್ಟಿನಲ್ಲಿ ಇಂಥ ಕಾರ್ಯಕ್ರಮಗಳನ್ನು ಏರ್ಪಡಿಸೋದು ಇದು ನಮ್ಮ ಸಂಸ್ಕೃತಿ. ನಮ್ಮ ಪೌರ ಕಾರ್ಮಿಕರು ಕೋವಿಡ್ 1ನೇ ಅಲೆ 2ನೇ ಅಲೆ ಬಹುಶಃ ಯಾರೂ ರಜಾ ಹಾಕಲಿಲ್ಲ. ಬೆಳಗ್ಗೆ ಏನು ಕೆಲಸ ಬರಬೇಕು, ಯಾವ ಬೀದಿಲಿ ಕೆಲಸ ಮಾಡಬೇಕು, ಯಾವ ಗಾಡಿಗೆ ಹೋಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ನಮ್ಮ ಪೌರ ಕಾರ್ಮಿಕರು ಕೆಲಸವನ್ನು ಮಾಡಿದರೆ ಮೊಟ್ಟ ಮೊದಲಾಗಿ ಅವ್ರಿಗೆಲ್ಲ ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ. ಸೊ ಈ ಕಾರ್ಯಕ್ರಮ ಮಾಡಬೇಕು ಅಂದಾಗ ಅವ್ರಿಗೆ ಹೆಂಗೆ ಪರಿಕೈಲಿ ಕಳಿಸೋದು ಅಂತಕ್ಕಂಥದ್ದನ್ನ ಚಿಂತನೆ ಮಾಡಿ ಎಷ್ಟು ಜನ ಇದ್ದಾರೆ, 135 ಜನ ಇದ್ದರೆ ಅವ್ರಿಗೆ ಒಂದು ಒಂದು ಪುಟ್ಕಿಟ್ಗಳನ್ನ ಕೊಡಬೇಕು ಅಂತಕ್ಕಂಥದ್ದನ್ನ ನಿನ್ನೆ ರಾತ್ರಿ ತೀರ್ಮಾನ ಮಾಡಿ ನಮ್ಮ ಶ್ರೀನಿವಾಸ್ ಅವರು ಇದ್ದಾರೆ, ವಿಜಯ್ ಕುಮಾರ್ ಇದ್ದಾರೆ, ವಿಜಯ್ ಕುಮಾರ್ ಬಂದರು. ಅವ್ರನ್ನ ಪರಿಕೈಲಿ ಕಳಿಸೋದು ಬೇಡ, ಅವ್ರಿಗೆಲ್ಲ ಒಂದು ಹೋಯ್ತ ಮನೆಗೆ ಒಂದೊಂದು ಪುಟ್ಕಿಟ್ಗಳನ್ನ ತಗೊಂಡು ಹೋಗ್ಬೇಕು ಪೌರ ಕಾರ್ಮಿಕರು ಅಂತಕ್ಕಂಥ ತೀರ್ಮಾನವನ್ನು ಮಾಡಿ ಇದು ಮಾಡಿದ್ವಿ. ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತ ಅಂದ್ಬಿಟ್ಟು ಶುಭ ಸಂದರ್ಭದಲ್ಲಿ ಆರೈಸ್ತೇನೆ. ಮುಖಂಡ ಎಲ್ಲರೂ ಸೇರಿ ಇವತ್ತು ಬಹಳ ಅದ್ಧೂರಿಯಾಗಿ ಒಂದು ನಮ್ಮ ಪೌರ ಕಾರ್ಮಿಕರ ಸೇರ್ಕೊಂಡು ಅವರಿಗೆ ಒಂದು ಆಹಾರ ಧಾನ್ಯವನ್ನ ಕಿಟ್ಟನ್ನ ವಿತರಣೆ ಮಾಡುವ ಮುಖಾಂತರ ಒಂದು ರಕ್ಷಣಾ ಬಂಧನ ಕಾರ್ಯಕ್ರಮವನ್ನು ಮಾಡ್ತಾ ಇರುವಂತದ್ದು. ಅದರಲ್ಲಿ ನಮ್ಮ ಪೌರ ಕಾರ್ಮಿಕರು ಎಷ್ಟು ಕೃತಜ್ಞತೆ ಸಲ್ಲಿಸಿ ಸಾಲದವ್ರಿಗೆ ಕೋವಿಡ್ ಅಲ್ಲೂ ಸಹ ಅವೆಲ್ಲ ಮನೆ ಕರ್ಕೊಂಡು ಸಹ ಅವ್ರ ಬೀದಿನಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ತೊಡಗಿಸ್ಕೊಂಡವ್ರು. ನಾವು ಯಾವಾಗ್ಲೂ ಒಂದ್ಸಲಿ ಎರಡ್ಮೂರ್ಸಲಿ ನಾನು ಓಬಿಸಿ ಮೋರ್ಚಾ ಜಿಲ್ಲಾಧ್ಯಕ್ಷ ಶ್ರೀನಿವಾಸ್, ಮಂಡಲ ಅಧ್ಯಕ್ಷ ರಾಘವೇಂದ್ರ ಶೆಟ್ಟಿ, ಬಿಜೆಪಿ ವಕ್ತಾರ ಹರೀಶ್, ಜಿಲ್ಲಾ ಉಪಾಧ್ಯಕ್ಷ ಜಯರಾಮ ಅವರ ಮಾರ್ಗದರ್ಶನದಲ್ಲಿ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಸಬ್ ಎಡಿಟರ್ ವಿಜಿ, ವರದಿಗಾರರು ಕ್ಯಾತನಹಳ್ಳಿ ಚಂದ್ರಶೇಖರ್, ನಾನು ಅಕ್ಷತಾ ಭಟ್, ಸಂಪೂರ್ಣ ವಾಣಿ ನ್ಯೂಸ್, ಬೆಂಗಳೂರು. ಮಾಡಿ.